हेलो, गुड मॉर्निंग एवरीवन, नमस्कार, वेलकम बैक टू माय चैनल। ಇವತ್ತು ಜಲ್ದಿ ಎದ್ದೆ, ಬೇಗ ಬೇಗ ಎಲ್ಲ ಕೆಲಸ ಮಾಡಣ ಅಂತ ಜಲ್ದಿ ಎದ್ದೆ, ಆದ್ರೆ ಏನ್ ಕೆಲಸನ ಆಗಿಲ್ಲ। ಬ್ರೇಕ್ಫಾಸ್ಟ್ ಮಾಡ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ, ಫ್ರೆಶ್ ಅಪ್ ಆದೆ। ಇವತ್ತು ಅನಿಲ್ಗೆ ಸೆಕೆಂಡ್ ಡೋಸ್ ವ್ಯಾಕ್ಸಿನೇಷನ್ ಶೆಡ್ಯೂಲ್ ಆಗಿದೆ ವೈದ್ಯಕೀಯ ಹಾಸ್ಪಿಟಲ್ ಅಲ್ಲಿ, ಬಟ್ ಸಾಯಬ್ರಿನ ಬಂದಿಲ್ಲ। ಇಲ್ಲೇಸ್ ಎಲ್ಲ ಒಂದು ವಾರ ಆಯಿತು, ಒಂದು ವಾರದಿಂದ 99 ಡೇಸ್ ಟ್ರಾನ್ಸ್ಫಾರ್ಮೇಷನ್ ಪ್ರೋಗ್ರಾಮ್ಗೆ ಎನ್ರೋಲ್ ಆಗಿದ್ದಾರೆ। ಸೊ ತುಂಬ ಶಿಸ್ತಿಂದ ಫಾಲೋ ಮಾಡ್ತಿದ್ದಾರೆ ಅಂತಲೇ ಹೇಳ್ತೀನಿ। ಡಯಟ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಅವರು ಯಾವಾಗಲೂ ಏನಂದ್ರೆ ಅವನು ವೆಯ್ಟ್ಸ್ ಎತ್ತೋದ್ರಲ್ಲಿ ಅವನಿಗೆ ತುಂಬಾ ಇಷ್ಟ, ಈ ಫಂಕ್ಷನಲ್ ಟ್ರೈನಿಂಗ್ ಎಲ್ಲ ಅವ್ನಿಗೆ ಇಷ್ಟ ಆಗಲ್ಲ। ಸೊ ಈ ಟ್ರಾನ್ಸ್ಫಾರ್ಮೇಷನ್ ಪ್ರೋಗ್ರಾಮ್ ಅಲ್ಲಿ ಎಲ್ಲ ಎಲ್ಲ ತರನೂ ಇರುತ್ತೆ ಅಂತ ಹೇಳ್ತಾ ಇದ್ದ। ನೋಡಿ, ಆಲ್ಮೋಸ್ಟ್ 7:00 ಹೋಗಿದ್ದು, ಇನ್ನ 10:30 ಆಗ್ತಾ ಬಂತು, ಇನ್ನ ಬಂದಿಲ್ಲ। ಇನ್ನ 11 ಗಂಟೆಗೆ ಶೆಡ್ಯೂಲ್, 9:00 to 11:00 ಶೆಡ್ಯೂಲ್ ಮಾಡಿದ್ದು ಏನು ಇದು ವ್ಯಾಕ್ಸಿನೇಷನ್ ಅಂತ ಹೇಳ, ಇನ್ನ ಬಂದಿಲ್ಲ। ವೆಯ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ಕಾಲ್ ಮಾಡೋಣ ಅನ್ಕೊಂಡೆ, ಮತ್ತೆ ಎಕ್ಸಸೈಸ್ ಮಧ್ಯೆ ಏನು ಕಾಲ್ ಮಾಡ್ತೀಯ, ಬಿಜಿ ಇರ್ತೀನಿ ಅಂತ ಬೇರೆ ಬೈತಾನೆ ಅಂತ ಕಾಲ್ ಮಾಡಿಲ್ಲ। ಪಾಪುನು ಹೋಗೋಣ ಅಂತ ಅನ್ಕೊಂಡ್ವಿ, ಜೊತೆಲಿ ವ್ಯಾಕ್ಸಿನೇಷನ್ ಅವನ ಜೊತೆಲೇನೆ। ಎಲ್ಲಿ ವೆದರ್ ನೋಡಿದ್ರೆ ಹಿಂಗಿದೆ, ಪಾಪುನ ಕರ್ಕೊಂಡು ಹೋಗೋದು ಬೇಡ, ನನಗೂ ಯಾಕೋ ಮೂಡಿಲ್ಲ ಇವತ್ತು ಆಚೆ ಹೋಗಬೇಕು ಅಂತ, ಏನೋ ಅನ್ಕಂಫರ್ಟಬಲ್ ಆಗ್ತಾ ಇದೆ, ತುಂಬಾ ಅನ್ಕಂಫರ್ಟಬಲ್ ಆಗ್ತಾ ಇದೆ ಬೆಳಗ್ಗೆಯಿಂದ। ಅವನು ಒಬ್ಬನೇ ಹೋಗ್ಬಿಟ್ಟು ಬರಲಿ, ನಾನು ಪಾಪು ಮನೇಲೇ ಇರ್ತೀವಿ। ಸೊ ಅವ್ನು ಬರೋಕ್ಕಿಂತ ಮುಂಚೆ ಏನು ಮಾಡೋಣ, ನೈಕಾದಲ್ಲಿ ಸೇಲ್ ನಡೀತಾ ಇದೆ, ಸೊ ನೈಕಾದಲ್ಲಿ ಕೆಲವು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದೆ, ಬಂದಿದೆ, ಇವತ್ತು ಅನ್ಬಾಕ್ಸ್ ಮಾಡೋಣ ಅಂತ ಅಂದ್ಕೊಂಡೆ। ಬನ್ನಿ, ಅನಿಲ್ ಬರೋ ಅಷ್ಟೊತ್ತಿಗೆ ಬೇಗ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಏನೇನು ತಗೊಂಡೆ ಅಂತ ಹೇಳಿ। ಬಾಲ್ಕನಿಲಿ ಕುತ್ಕೊಂಡಿದ್ದೀನಿ, ಹಾಗೆ ಪಾಪುನ ಸ್ವಿಂಗ್ ಮೇಲೆ ಮಲಗಿಸ್ಕೊಂಡು ಅವಳಿದ್ದೆ ಹುಡ್ಲೆ, ಯಾಕೋ ಆಲ್ಮೋಸ್ಟ್ ಒಂದು 3-4 ದಿವಸದಿಂದ ಅವಳಿಗೆ ಸ್ವಿಂಗ್ ಮೇಲೆ ಕುತ್ಕೊಳ್ಳೋದಂದ್ರೆ ಭಾರಿ ಇಷ್ಟ, ಹಂಗೆ ನಿದ್ದೆ ಹೋಗಿ ತುಂಬ ಎಂಜಾಯ್ ಮಾಡ್ತಾಳೆ, ತುಂಬ ಹೊತ್ತು ನಿದ್ದೆ ಹೋಗ್ತಾಳೆ। ಸೊ ಯಾವ್ಯಾವ ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದ್ದೆ ನೈಕಾದಲ್ಲಿ ಅಂತ ತೋರಿಸ್ತೀನಿ। ಪ್ರೈಸ್ ಬಂದು ಕೆಳಗಡೆ ಬರ್ತಾ ಇರುತ್ತೆ, ಆ್ಯಂಡ್ ಸಿಕ್ಕಿದ್ರು ಪ್ರೈಸ್ ಅಂದರೆ ಸೇಲ್ ಪ್ರೈಸ್ ಎಷ್ಟು ಅಂತಲೂ ನಾನು ಕೆಳಗಡೆ ಹಾಕಿದ್ದೀನಿ, ಚೆಕ್ ಮಾಡಿ, ಅಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ। ಯೂಶ್ವಲಿ ಇವಾಗ ಸ್ವಲ್ಪ ಸ್ಕಿನ್ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಕೊಡ್ತಾ ಇದ್ದೀನಿ, ಸೊ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಜಾಸ್ತಿ ಉಪಯೋಗಿಸ್ತೀನಿ, ಆ್ಯಂಡ್ ಕೆಲವು ಪ್ರಾಡಕ್ಟ್ಸ್ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಆ್ಯಂಡ್ ಒಳ್ಳೆ ಪ್ರೈಸ್ಗೆ ಸಿಕ್ತು, ಸೊ ಅದರಿಂದ ಆರ್ಡರ್ ಮಾಡಿದೆ ಇರಲಿ ಅಂತ। ಲ್ಯಾಕ್ಮಿ ರೋಸ್ ಪೌಡರ್ ಆರ್ಡರ್ ಮಾಡಿದ್ದೀನಿ, ಇದು ಬಂದು ವಾರ್ಮ್ ಪಿಂಕ್ 02 ಶೇಡ್ದು, ಕೆಲವು ಮಾತ್ರನೇ ಬಂತು, ಇನ್ನೂ ಆರ್ಡರ್ ಬರಬೇಕು, ಸೊ ವೇಟ್ ಮಾಡ್ತಾ ಇದ್ದೀನಿ। ಮತ್ತು ಫಾಗ್ ಬಾಡಿ ಸ್ಪ್ರೇ, ನೆಕ್ಸ್ಟ್ ಬಂದು ಎಲೈಟಿಂದು ಐಲೈನರ್ ಇದು 90 rupees MRP, ಸೇಲ್ ಪ್ರೈಸಲ್ಲಿ 70 rupees ಸಿಕ್ತು, ಒಳ್ಳೆ ಆಫರ್ ಅಂತ ಅನಿಸ್ತು, ಸೊ ಹಾಗಾಗಿ ಪರ್ಚೇಸ್ ಮಾಡಿದೆ। ಮಾರ್ತವ್ರದ್ದು ಅಕ್ವಾ ಗ್ಲೋ ಫೇಸ್ ವಾಶ್ ಇವಾಗ ಲಾಂಚ್ ಮಾಡಿರೋದು।
ट्राई ಮಾಡೋಣ ಅಂತ ತಗೊಂಡಿದ್ದೀನಿ ಕಾಯಾ ಅವರದು ಫೇಸ್ ಸಿರಮ್ ಯೂಸ್ ಮಾಡಿ ಹೇಳ್ತೀನಿ ರಿವ್ಯೂಸ್ ಹೆಂಗಿದೆ ಅಂತ ಹೇಳಿ ಮೇಕಪ್ ಮೇಕಪ್ ಮಾಡ್ಕೊಳ್ಳೋದಂದ್ರೆ ಅಷ್ಟೊಂದು ಇಷ್ಟ ಇಲ್ಲ ಅಂದ್ರೆ ಹೆವಿ ಮೇಕಪ್ ಮಾಡ್ಕೊಳ್ಳೋದಲ್ಲ ವೆರಿ ನ್ಯೂಡ್ ಮೇಕಪ್ ಮೇಕಪ್ ಇರಬೇಕು ಮುಖದಲ್ಲಿ ಅಂದ್ರೆ ನ್ಯಾಚುರಲ್ ಆಗಿರಬೇಕು ಅಂತ ಇಷ್ಟ ಪಡ್ತೀನಿ ಸೋ ಆದಲ್ದಲೇ ನಾನು ಜಾಸ್ತಿ ಇವಾಗ ಸ್ಕಿನ್ ಬಗ್ಗೆ ಜಾಸ್ತಿ ಗಮನ ಕೊಡೋದ್ರಿಂದ ಸ್ವಲ್ಪ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಜಾಸ್ತಿ ತಗೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಇವಾಗ ನಂದು ಫೇಸಸ್ ಕೆನಡಾ ಅವರದು ಓಪನ್ ಮಾಡಿಬಿಟ್ಟಿದ್ದೀನಿ ನಾನು ಆಲ್ರೆಡಿ फेसेस कैनडा और मैट कॉम्पैक्ट एसपीएफ 20 इधर ऑर्डर मारते हैं इधर पैकेजिंग मात्रा क्लासी आगे दे तुम्हारे चना आगे दे पैकेजिंग को मेन एनी ऑर्डर मारते हैं इधर ये दो मैट कॉम्पैक्ट और एसपीएफ 20 नन कॉम्पैक्ट यूजुअली डेली यूज मारती नहीं मिरर इधर और तुम्हारे चना आगे दे ರಿವ್ಯೂಸಲ್ ಚೆನ್ನಾಗಿತ್ತು ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾರದು ಇದು ಫೇಸಸ್ ಕೆನಡಾ ಅವರದು ರಿವ್ಯೂ ನಾನು ಯೂಸ್ ಮಾಡಿ ಹೇಳ್ತೀನಿ ಯೂಶುವಲಿ ಕಲರ್ ಬಾರ್ ಪ್ರಾಡಕ್ಟ್ಸ್ ಜಾಸ್ತಿ ಯೂಸ್ ಮಾಡೋದು ಈ ಸಲಿ ನೋಡಣ ಅಂತ ಲ್ಯಾಕ್ಮಿದು ಲಿಪ್ಸ್ಟಿಕ್ ಟ್ರೈ ಮಾಡೋಣ ಅಂತ ಹೇಳಿ ಆರ್ಡರ್ ಮಾಡಿದೆ ಲ್ಯಾಕ್ಮಿ 925 ಲಿಪ್ಸ್ಟಿಕ್ ಪಿಂಕ್ ಕಲರ್ ಪಿಂಕ್ ಬ್ಲಶ್ ಲ್ಯಾಕ್ಮಿ ಪಿಂಕ್ ಬ್ಲಶ್ 925 ದು ಆರ್ಡರ್ ಮಾಡಿದೀನಿ ಆಫರ್ ಪ್ರೈಸ್ ತುಂಬಾನೇ ಚೆನ್ನಾಗಿತ್ತು 200 ಸಮಥಿಂಗ್ ಅನ್ಸುತ್ತೆ ಕೆಳಗಡೆ ಹಾಕಿರ್ತೀನಿ ಚೆಕ್ ಮಾಡಿ ಆಫರ್ ಪ್ರೈಸ್ 675 ರೂಪೀಸ್ MRP ಒಳ್ಳೆ ಆಫರ್ ಪ್ರೈಸ್ ಅಂತ ಹೇಳಿ ಅನ್ಸ್ತು ನನಗೆ ಒಂದ್ಸಲಿ ಟ್ರೈ ಮಾಡೋಣ ಅಂತ ಹೇಳಿ ಪರ್ಚೇಸ್ ಮಾಡಿದೆ ಸೋ ಇಷ್ಟೇ ಪ್ರಾಡಕ್ಟ್ಸ್ ಇವಾಗ ಬಂದಿರೋದು ಇನ್ನೊಂದ ಸ್ವಲ್ಪ ಬರಬೇಕು ಆರ್ಡರ್ ಮಾಡಿದೀನಿ ಸೋ ಮೂರೇ ದಿನ ಅನ್ಸುತ್ತೆ ಇದು ಸೇಲ್ ಇರೋದು ಫಟಾಫಟ ಅಂತ ಈ ವೆಬ್ಸೈಟ್ ಗೆ ಹೋಗಿ ನೈಕಾ ವೆಬ್ಸೈಟ್ ಗೆ ಹೋಗಿ ಬೇಗ ಬೇಗ ನಿಮಗೆ ಯಾವ ಯಾವ ಇಷ್ಟನೋ ಒಳ್ಳೊಳ್ಳೆ ಪ್ರೈಸ್ ಸಿಗುತ್ತೆ ಅದನ್ನೆಲ್ಲಾನು ನೀವು ಪರ್ಚೇಸ್ ಮಾಡಬಹುದು ಸೋ ಇವತ್ತಿನ ವಿಡಿಯೋ ಇಷ್ಟೇ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ ಫ್ರೆಂಡ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಹೋಗಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಚಾನೆಲ್ ಇನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿವರೆಗೂ ಟೇಕ್ ಕೇರ್ ಬಾಯ್ ವ್ಲಾಗ್ ಎಂಡ್ ಮಾಡೋಣ ಅನ್ಕೊಂಡೆ ಅಷ್ಟೊತ್ತಿಗೆ ಅನಿಲ್ದು ಕಾಲ್ ಬಂತು ಏನೋ ಮಂಡಿ ಹತ್ರ ಏಟ್ ಮಾಡ್ಕೊಂಡಿದ್ದೀನಿ ಅಂತ ಸಕ್ಕತ್ ಟೆನ್ಷನ್ ಆಗೋಯ್ತು ನನಗೆ ಏನಾಯ್ತಪ್ಪ ಅಂತ ಹೇಳಿ ಜಿಮ್ ಇಂದನೇ ಅವರ ಫ್ರೆಂಡ್ಸ್ ಡ್ರಾಪ್ ಮಾಡಕ್ಕೆ ಬಂದ್ರು ಅವರೇ ಕರ್ಕೊಂಡು ಬರ್ತಾ ಇದ್ದಾರೆ ಮಣ್ಣಿ ಏನಾಗಿದೆ ಅಂದ್ರೆ ಸ್ನ್ಯಾಪ್ ಆಗಿ ಮತ್ತೆ ಅದೇ ಜಾಗದಲ್ಲಿ ಕೂತ್ಕೊಂಡಿದೆ ಹಾಗಾಗಿ ಸ್ವಲ್ಪ ಪೇನ್ ಕಾಣಿಸ್ಕೊಂಡಿದೆ ತುಂಬಾ 3 ಡೇಸ್ ರೆಸ್ಟ್ ಮಾಡಕ್ಕೆ ಹೇಳಿದ್ದಾರೆ ಆಮೇಲೆ ನೋಡಬೇಕು ಮತ್ತೆ ಹೋಗಬೇಕು ಹೆಂಗೈತಾನಿ ತುಂಬಾ ನೋತಿದ್ಯಾ ಸ್ವಲ್ಪ ಎಷ್ಟು ದಿನ ರೆಸ್ಟ್ ಮಾಡಕ್ಕೆ ಹೇಳಿದ್ದಾರೆ 3 ಡೇಸ್ ರೆಸ್ಟ್ ಜೊತೆ ಇರಬೇಕು ಪಟ್ಟಿ ವಾಕ್ ಮಾಡ್ ಚೆಕ್ ಮಾಡ್ಬೇಕು ಪೇನ್ ಇದ್ರೆ ಇನ್ನ ಕಂಟಿನ್ಯೂ ಮಾಡಬೇಕು ಅಂತನ ಸ್ವೆಲ್ಲಿಂಗ್ ಎಲ್ಲ ಏನಿಲ್ಲ ತಾನೆ ರೈಟ್ ಲೆಫ್ಟ್ ಕೂಮಾ ಮಾಡಬೇಡ ಬಿಡು ಜಾಸ್ತಿ ಮೂಮೆಂಟ್ಸ್ ಹೆಂಗಾಯ್ತು ಹೇಳು ಹೇ ಇದಕ್ಕೆ ರಾಮ ನಾನು ಅವಾಗಲೇ ಶೂಟ್ ಮಾಡಬೇಕಾದ್ರೆ ಹೇಳ್ದೆ ನನಗೇನೋ ಅನ್ಕಂಫರ್ಟಬಲ್ ಆಗ್ತಾ ಇದೆ ತಿಂಡಿನೂ ಸಹ ತಿಂದಿರಲಿಲ್ಲ ನಾನು ಇಮ್ಮಿಡಿಯೇಟ್ ಆಗಿ ಕಾಲ್ ಬಂತು ನನಗೆ ವಾಣಿ ನೀ ಗೆಟ್ ಮಾಡ್ಕೊಂಡೆ ಅಂತ ಸಿಕ್ಕಾಪಟ್ಟೆ ಗಾಬರಿ ಆಯಿತು ಏನಪ್ಪ ಇವನ ಕತೆ ಅಂತ ಬೈ ಗಾಡ್ಸ್ ಗ್ರೇಸ್ ಸ್ವಲ್ಪನೇ ಗೆಟ್ ಆಗಿದೆ ಸ್ವೆಲ್ಲಿಂಗ್ ಇಲ್ಲಿಂಗ್ ಎಲ್ಲ ಏನಿಲ್ಲ 3 ದಿನ ರೆಸ್ಟ್ ಮಾಡಿದ್ರೆ ಸರಿ ಹೋಗಬಹುದು ಮೆಲಿನಸ್ ಟೆರಮ್ ಅದೇನೋ ಟೆರಮ್ ನನಗೆ ಒಂದಸಲಿ ಆಗಿತ್ತು ನಾನು ಕಾರ್ಡಿಯೋ ಜಾಸ್ತಿ ಮಾಡಬೇಕಂದ್ರೆ ನೀಗೇನೇನೆ ನಾನು ಆಲ್ಮೋಸ್ಟ್ ಒಂದು 15-20 ಡೇಸ್ ನಾನು ರೆಸ್ಟ್ ಮಾಡಿದ್ದೆ 15-20 ಡೇಸ್ ರೆಸ್ಟ್ ಮಾಡುವಷ್ಟು ಜಾಸ್ತಿ ಏಟ್ ಏನಾಗಿಲ್ಲ 3 ಡೇಸ್ ನೋಡ್ಕೊಂಡು ಆಮೇಲೆ ಸದ್ಯ ಏನಾಗಿಲ್ಲ ಅದಕ್ಕೆ ಖುಷಿ ಪಡಬೇಕು ಏನಾಗ
ಆಗುತ್ತಿದೆ ಅಂತ ನೋಡ್ತಾನೆ ಹೇಳಬೇಕು ಸುಮ್ಮನೆ